ಹಾಯ್ ಹಾಯ್, ಎಲ್ರಿಗೂ ವೆಲ್ಕಮ್. ಇವತ್ತು ನಾವು ಟಾಪಿಕ್ ಡಿಸ್ಕಷನ್ ಮಾಡ್ತಿರೋದು ಅದಾನಿ ಶೇರ್ಸ್ ಬಗ್ಗೆ. ಸೀನ್ ಬರೋವಂಥ ದಿನದಲ್ಲಿ ನೀವು ದುಡ್ಡು ಮಾಡ್ಬೇಕು ಅಂದ್ಕೊಂಡಿದ್ರೆ ಮಿನಿಮಮ್ 1 ಲಕ್ಷ ಅಥವಾ 2 ಲ್ಯಾಕ್ಸ್ ಇನ್ವೆಸ್ಟ್ಮೆಂಟ್ ಮಾಡ್ಕೊಂಡು ಅಟ್ಲೀಸ್ಟ್ 1-5 ಲ್ಯಾಕ್ಸ್ 6 ಲ್ಯಾಕ್ಸ್ನ ಪ್ರಾಫಿಟ್ನ ಗೇನ್ ಮಾಡಬೇಕಂದ್ರೆ ಅದಾನಿ ಗ್ರೂಪಿಗೆ ನೀವು ಇನ್ವೆಸ್ಟ್ಮೆಂಟ್ ಮಾಡ್ಬೋದು. ಅದಾನಿ ಗ್ರೂಪ್ನ ಫಸ್ಟ್ ಸ್ಟ್ರಾಟಜಿಗಳನ್ನು ಫಸ್ಟು ಯಾವ ಕಂಪ್ನಿಗಳಿದಾವೆ ಅದನ್ನು ನೋಡ್ಕೊಳ್ಳಿ. ಅದಾನಿ ಗ್ರೂಪಲ್ಲಿ ಯಾಕೆ ಇನ್ವೆಸ್ಟ್ಮೆಂಟ್ ಮಾಡಬೇಕಂತಲೂ ಹೇಳ್ತೀನಿ. ಅದರಿಂದ ಏನು ಟೆಕ್ನಿಕಲಿ ಹೇಗಿದೆ ಕಂಪ್ನಿ, ಮತ್ತು ಬಿಸ್ನೆಸ್ ವೈಸ್ ಹೇಗಿದೆ ಕಂಪ್ನಿ, ಏನು ಪ್ರಾಫಿಟ್ ಇದೆ, ಇದನ್ನು ಅದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಚಾನಲ್ನ. ಚಾನಲ್ ಸಬ್ಸ್ಕ್ರೈಬ್ ಆಗ್ತಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಚಾನಲ್ಸ್ನ. ಓಕೆ, ಸೊ ಫಸ್ಟ್ ನಾವು ಡಿಸ್ಕಸ್ ಮಾಡೋಣ NDTV, ನ್ಯೂ ದೆಹಲಿ ಟೆಲಿವಿಷನ್ಸು. ಇದನ್ನು ಅದಾನಿಯವರು ಅಕ್ಯುಫೈ ಮಾಡಿದರು. ಇದು ನೀವು ಹಿಡಂಬಗ್ ರಿಪೋರ್ಟ್ ಬಂದಾಗೆಲ್ಲ ಡೌನ್ಫಾಲ್ ಆಗಿತ್ತು, ಈಗೆಲ್ಲ ಇನ್ಕ್ರಿಮೆಂಟ್ ಆಗ್ತಾಯಿದೆ. ಸೊ ಇದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡ್ಬೋದು ಒಂದು ಕಂಪ್ನಿ. ಆಮೇಲೆ ಅದಾನಿ ಪೋರ್ಟ್ ಆ್ಯಂಡ್ ಸ್ಪೆಷಲ್ ಎಕನಾಮಿಕ್ ಜೋನ್ಸು, ಈ ಕಂಪ್ನಿ ತುಂಬ ಗ್ರೋಯಿಂಗಲ್ಲಿದೆ. ಸಿ ಆಲ್ರೆಡಿ 1,000 ಬಂತು ಅದಾನಿ ಪೋರ್ಟ್ಸು, ನನಗೆ ಗೊತ್ತಿರೋ ಮಟ್ಟಿಗೆ. ನೀವು ಅದೇ ಜಸ್ಟ್ ಒಂದು 6 ಮಂತ್, 1 ಮಂತ್ ಬಿಫೋರ್ ಸೈಡಲ್ಲಿ, 1 ಇಯರ್ ಬಿಫೋರ್ ಸೈಡ್ 700 ರುಪೀಸಲ್ಲಿ ಟ್ರೇಡ್ ಆಗ್ತಿರೋ ಶೇರ್ಸು ಈಗ 1,000 ರುಪೀಸಿಗೆ ಹೋಗುತ್ತೆ. ಡೆಫಿನೆಟ್ಲಿ ಇದು 4,000ಗಂತೂ ಪಕ್ಕ ಹೋಗೇ ಹೋಗುತ್ತೆ. ಓಕೆ, ಇದು ಒಂದು ಶೇರ್ ಆಗಿತ್ತು. ಓಕೆ, ಅದಾನಿ ಪೋರ್ಟ್ಸ್. ಮತ್ತು ಆ್ಯಂಡ್ ನೆಕ್ಸ್ಟ್ ಶೇರ್ ಬಂದುಬಿಟ್ಟು ನಿಮಗೆ ಅದಾನಿ ಪೋರ್ಟ್ಸ್ ಆಯಿತು, ಕೆನರಾ ಬ್ಯಾಂಕ್, ಅದಾನಿ ಪವರ್ಸ್. ಅದಾನಿ ಪವರ್ಸ್ ಕೂಡ 500 ಟ್ರೇಡಿಂಗ್ ಆಗ್ತಾಯಿದೆ, ಇದು ಕೂಡ ಒಳ್ಳೆ ಶೇರ್ ಆಗಿದೆ. ಅದಾನಿ ವಿಲ್ಮಾರ್, ಇದು ಕೂಡ ಒಂದು ಒಳ್ಳೆ ಶೇರ್ ಆಗಿದೆ ಅದಾನಿ ವಿಲ್ಮಾರ್ ಕೂಡ. ಓಕೆ, ಅದಾನಿ ಟೋಟಲ್ ಗ್ಯಾಸ್, ಟೋಟಲ್ ಗ್ಯಾಸ್ನವ್ರು, ಇವರು ಗ್ಯಾಸ್ ಡಿಸ್ಟ್ರಿಬ್ಯೂಷನ್ಸ್ ಇದೆ, ಇವ್ರದ್ದು ಪೈಪ್ ಲೈನು ಕ್ರಿಯೇಷನ್ ಆಗ್ತಿದೆ, ಮತ್ತು ಸಿಲಿಂಡ್ರ್ ಕೂಡ ಒಂದು ಡಿಸ್ಟ್ರಿಬ್ಯೂಟ್ ಆಗ್ತಿದೆ. ಇದೊಂದು ಕೂಡ ಗುಡ್ ಬಿಸ್ನೆಸ್ಸು ಅದಾನಿ ಕಂಪ್ನಿಯಲ್ಲಿ. ಇದು ಕೂಡ 600 ರೇಂಜಿಗೆ ಹೋಗಿತ್ತು, ಈಗ ನೋಡಿ 1,480 ಹೋಗಿ ಒಳ್ಳೆ ಪ್ರಾಫಿಟಬಲ್ ಆಗ್ತಾ ಇದೆ. ಮತ್ತು ACC ಸಿಮೆಂಟು, ಇದು ಕೂಡ ಅದಾನಿ ಅವ್ರದ್ದೇ ACC ಸಿಮೆಂಟು. ಸೊ ಒಳ್ಳೆ ಒಳ್ಳೆ ಇದೆ ACC ಸಿಮೆಂಟ್ ಅಂತ ಗೊತ್ತಿದೆ ಎಲ್ರಿಗೂ ಆಲ್ರೆಡಿ. ಅದು ಹೆಂಗೆ ಪರ್ಫಾರ್ಮೆನ್ಸ್ ಹೆಂಗಿದೆ, ಕ್ವಾಲಿಟೀಸ್ ವೈಸು, ಪ್ರಾಡಕ್ಟ್ ಹೆಂಗಿದೆ ಅಂಥೇಳಿ. ಆಮೇಲೆ ಅದಾನಿ ಎನರ್ಜಿ ಸೊಲ್ಯೂಷನ್, ಎನರ್ಜಿ ಸೊಲ್ಯೂಷನ್ ರಿನ್ಯೂವಬಲ್ ಎನರ್ಜೀಸಲ್ಲಿ ಇವಾಗ ತುಂಬ ವರ್ಕ್ ಮಾಡ್ತಾಯಿದ್ದಾರೆ. ಸೊ ಇದು ಕೂಡ ಒಳ್ಳೆ ಪ್ರಾಫಿಟಬಲ್ ಹೋಗುತ್ತೆ. ಅಂಬುಜ ಸಿಮೆಂಟು ಕೂಡ ಅದಾನಿ ಅವ್ರದ್ದೇ, ಇದು ಒಂದು ಗುಡ್ ಕಂಪನಿ ಕೂಡ, 540 ನೀವು ಟ್ರೇಡಿಂಗ್ ಆಗ್ತಾಯಿದೆ. ಅದಾನಿ ಎಂಟರ್ಪ್ರೈಸಸ್ ಇದೆ, ಅದಾನಿ ಎಂಟರ್ಪ್ರೈಸಸ್ ಕೂಡ ಬೇಸ್ ಕಂಪನಿ ಇದ್ರದ್ದು. ಸೊ 1,000-2,900 ಇದೆ. ಇವೆಲ್ಲ ಮಿನಿಮಮ್ ಹೇಳ್ತೀನಿ ನೋಡಿ. ಅದಾನಿದು ಮ್ಯಾಕ್ಸಿಮಮ್ ಸ್ಟಾಕ್ಸ್ಗಳೆಲ್ಲ 4,000ಗಿತ್ತು, 4,000ಇಂದ ಕೆಳಗೆ ಬಂದಿರೋದು. ಇವೆಲ್ಲ ಒಳ್ಳೆ ರಿಕನ್ಸ್ಟ್ರಕ್ಷನ್ ಆಗಿದೆ ಆಲ್ರೆಡಿ, ಗುಡ್ ಸೆಕ್ಟರ್ಸ್ಗಳು ಆಗಿದ್ದಾವೆ ಇವು, ಒಳ್ಳೆ ಸೆಕ್ಟರ್ಸಲ್ಲಿ ಕೆಲಸ ಮಾಡ್ತಿದ್ದಾವೆ. ನೆಕ್ಸ್ಟ್ ಬರೋವಂಥ ದಿನದಲ್ಲಿ ಅಂತೂ ತುಂಬ ಮಿನಿಮಮ್ 4,000 ಅಂತೂ ರೀಚ್ ಆಗೇ ಆಗುತ್ತೆ. ಯಾಕಂದರೆ ಅದು ಆಲ್ರೆಡಿ 4,000 ಇಲ್ಲಿತ್ತು, ಸಮ್ ಆಫ್ ಇನ್ಫಾರ್ಮೇಷನಿಂದ ಅದು ಕೆಳಗೆ ಡೌನ್ಫಾಲ್ ಆಗಿತ್ತು. ಈಗ ಮತ್ತೆ ಅದು ಮೇನ್ ಹೋಗೋದ್ರಲ್ಲಿ ಚಾನ್ಸೇ ಇಲ್ಲ, ಚಾನ್ಸ್ ಇದೆ 100% ಚಾನ್ಸ್ ಇದೆ, ಮತ್ತು ಚಾನ್ಸ್ ಇಲ್ಲ ಅಂತಲ್ಲ, ಬೇರೆ ರೀತಿ ಡೌನ್ಫಾಲ್ ಆಗೋಕ್ಕೆ ಚಾನ್ಸೇ ಇಲ್ಲ ಯಾವುದೇ ರೀತಿ, ಒಳ್ಳೆ ರೀತಿಯಲ್ಲಿ ಚಾನ್ಸ್ ಇದೆ ಮೇಲೆ ಹೋಗೋಕ್ಕೆ. ಮತ್ತು ಅದಾನಿ ಗ್ರೀನು, ಗ್ರೀನ್ ರಿನ್ಯೂವಲಬಲ್ ಎನರ್ಜಿ ಏಜೆನ್ಸಿಯಲ್ಲಿ ನಂಬರ್ 1 ಕಂಪ್ನಿ ಆಗಿದೆ ಇದು. ಇದರಲ್ಲಿ ನೀವು ಕಾಂಪಿಟೇಷನ್ ಯಾರಪ್ಪ ಅಂದರೆ ನಿಮಗೆ ಟಾಟಾ ಪವರ್ಸ್ನೂ ಸಿಗ್ಬೋದು, ಟಾಟಾ ಪವರ್ಸ್ ಕಂಪನಿ ಸಿಗ್ಬೋದು. ಅದು ಬಿಟ್ಟರೆ ಅದಾನಿ ಗ್ರೀನ್ಸ್ಗಳು ಕೂಡ, ಇದು ಸೋಲಾರ್ ಪ್ಲ್ಯಾಂಟ್ಸ್ನ ಎಲ್ಲಿ ಏಷ್ಯಾದಲ್ಲಿ ಅಂದರೆ ಇಡೀ ಪ್ರಪಂಚದಲ್ಲೇ ಬಿಗ್ಗೆಸ್ಟ್ ಸೋಲಾರ್ ಪ್ಲ್ಯಾಂಟ್ಗಳನ್ನು ಎಸ್ಟಾಬ್ಲಿಷ್ಮೆಂಟ್ ಮಾಡಿರೋ ಕಂಪ್ನಿ ಯಾವುದಪ್ಪ, ಅದಾನಿ ಗ್ರೀನ್ಸು. ಅದು ಎಲ್ಲಿದೆ, ತಮಿಳ್ನಾಡಲ್ಲಿದೆ. ತಮಿಳ್ನಾಡಲ್ಲಿ ಸನ್ಸೆಟ್ ಹೆಂಗಿದೆ ಅಂತ ಗೊತ್ತಿದೆ, ಅಲ್ಲಿಂದ ಜಾಸ್ತಿ ಪವರ್ನ ಎನರ್ಜಿನ ಇದು ಈ ಕಂಪ್ನಿ ತುಂಬ ಇದು ಮಾಡ್ತಾ ಇದೆ, ಮೀನ್ಸ್ ಲೈಕ್ ಪ್ರೊಡಕ್ಷನ್ಸ್ ಆಗ್ತಾ ಇದೆ. ಓಕೆ, ಇಷ್ಟು ಸ್ಪೆಸಿಫಿಕ್ ವಾಲ್ಟ್ ಅಂತಿದೆ, ಅದ್ರ ಬಗ್ಗೆ ಸ್ಪೆಸಿಫಿಕ್ ಅಂದರೆ ವೀಡಿಯೋ ಮಾಡಿದಾಗ ಹೇಳ್ತೀನಿ. ಈ ಕಂಪ್ನೀಸ್ಗಳಲ್ಲಿ ನೀವು ಅದಾನಿ ಗ್ರೂಪ್ಸಲ್ಲಿ ನೀವು ಬೇಕಿದ್ರೆ ಇನ್ವೆಸ್ಟ್ಮೆಂಟ್ ಮಾಡ್ಬೋದು, ಮಾಡಿ ಒಳ್ಳೆ ಪ್ರಾಫಿಟ್ ಅಂತೂ ಬರುತ್ತೆ ಬಂದ್ಬರೋ ದಿನದಲ್ಲಿ. ಯಾಕೆ ಮಾಡಿ ಅಂತ ಹೇಳ್ತಿದ್ದೀನಿ, ಈಗ ಬಜೆಟ್ ಬರ್ತಾ ಇದೆ, ಬಜೆಟ್ ಮೇಯ್ನ್ಲಿ ಬರ್ತಾ ಇರೋದು ಫೇವರ್ ಆಗಿರೋದು ಅಂದರೆ ಪವರ್ಸು, ಪವರ್ ಸೆಕ್ಟರು, ಎಲೆಕ್ಟ್ರಿಕಲ್ ಸೆಕ್ಟರ್ಸು, ಇನ್ಫ್ರಾಸ್ಟ್ರಕ್ಚರ್ ಸೆಕ್ಟರ್ಸಲ್ಲಿ. ಈ ಸೆಕ್ಟರ್ಸಲ್ಲಿ ಬರ್ತಿರೋದ್ರಿಂದ ನೀವು ಅದಾನಿ ಗ್ರೂಪಿಗೆ ಇನ್ವೆಸ್ಟ್ಮೆಂಟ್ ಮಾಡೋದ್ರಿಂದ ನಿಮಗೆ ತುಂಬ ನಿಮಗೆ ತುಂಬ ಪ್ರಾಫಿಟಬಲ್ ಇದೆ. ಓಕೆನಾ, ಈಗ ಇದನ್ನು ನೀವು ಪಕ್ಕ ಡೆಫಿನೆಟ್ಲಿ ಹೇಳ್ತೀನಿ ನೋಡಿ, ಈ ಕಂಪ್ನೀಸ್ಗಳು ತುಂಬ ನಿಮಗೆ ಪ್ರಾಫಿಟಬಲ್ ಅಂತೂ ಕೊಡೋಕ್ಕೆ ಚಾನ್ಸ್ ಇದೆ, 100% ಚಾನ್ಸ್ ಇದೆ. ನೀವು ಇನ್ವೆಸ್ಟ್ಮೆಂಟ್ ಮಾಡಿ, ಈ ಇನ್ವೆಸ್ಟ್ಮೆಂಟ್ ಮಾಡೋದ್ರಿಂದ ನಿಮಗೆ ಡೆಫಿನೆಟ್ಲಿ ಪ್ರಾಫಿಟ್ ಇದೆ, ಲಾಸ್ ಅಂತೂ ಆಗಲ್ಲ. ನಾನು ಡ್ಯಾನ್ಸ್ ಅವ್ರು ಹೇಳ್ತೀನಿ, ಎಷ್ಟು ಇನ್ವೆಸ್ಟ್ಮೆಂಟ್ ಇದೆ ಅಷ್ಟು ಮಾಡಿ ಕೂತ್ಕೊಳ್ರಿ, ಬೇಕಿದ್ರೆ ಬೆನಿಫಿಟ್ ಅಂತೂ 100% ಇದೆ. ಓಕೆನಾ, ಇದು ಅದಾನಿ ಗ್ರೂಪ್ಸ್ ಆಗಿತ್ತು. ಅದಾನಿ ಗ್ರೂಪ್ಸಿಗೆ ಈಗ ಸೆಂಟ್ರಲಲ್ಲಿ ಯಾವುದಿದೆ, BJP ಗೌರ್ನಮೆಂಟ್ ಇದೆ. BJP ಗೌರ್ನಮೆಂಟ್ ಯಾರು ಫೇವರ್ ಆಗಿದೆ, ಬಿಸ್ನೆಸ್ ಮ್ಯಾನ್ ಫೇವರಲ್ಲಿದೆ.
ನೀವು 100% ಶೂರ್ ಅಂದ್ಕೊಳ್ಳಿ ಅದಾನಿ ಗ್ರೂಪ್ನವರು ಬಿ ಜೆ ಪಿಯವರಿಗೆ ಸಪೋರ್ಟ್ ಮಾಡ್ತಿದ್ದಾರೆ. ಬಟ್ ಸಪೋರ್ಟ್ ಮಾಡ್ತಿದ್ದಾರೆ, ರೀಸನ್ಸ್ ಇದೆ. ಯಾಕಂದರೆ ಅವರು ಅನ್ಫಾರ್ಚುನೇಟ್ ಥಿಂಗ್ಸ್ ಏನೂ ಮಾಡ್ತಿಲ್ಲ. ಅವ್ರ ಬಿಸ್ನೆಸ್ಸು ಗಿಸ್ನೆಸ್ ಎಲ್ಲ ಎವ್ರಿಥಿಂಗ್ ಈಸ್ ಲೀಗಲ್ ಆ್ಯಂಡ್ ಪ್ಯೂರ್ ಆಗಿದೆ. ಓಕೆ, ಎಲ್ಲ ಸೆಕ್ಟರ್ ಅವರಿಗೆ ಕನ್ಸೆಷನ್ ಇರ್ಬೋದು, ಈ ಎಕನಾಮಿಕ್ ಝೋನ್ಸ್ ಕೊಟ್ಟಿರ್ಬೋದು, ಎಲ್ಲದರಲ್ಲೂ ಕೊಟ್ಟಿರ್ಬೋದು. ಏನಕ್ಕಂದರೆ ಬಿಸ್ನೆಸ್ ಅಷ್ಟು ಚೆನ್ನಾಗಿ ಗ್ರೋ ಆಗ್ತಿದೆ, ಅಷ್ಟು ಚೆನ್ನಾಗಿ ಬಿಸ್ನೆಸ್ ಡೆವಲಪ್ಮೆಂಟ್ ಮಾಡ್ತಾ ಇದ್ದಾರೆ, ಎಷ್ಟು ಎಂಪ್ಲಾಯ್ಮೆಂಟ್ ಕ್ರಿಯೇಟ್ ಮಾಡ್ತಿದ್ದಾರೆ ಬಿಸ್ನೆಸ್. ಅಷ್ಟೇ ಸೆಕ್ಟರಲ್ಲಿ ಅವರು ಅಂಥ ಫೀಲ್ಡ್ಸಲ್ಲಿ ಅವರು ತುಂಬ ಪ್ರಾಫಿಟಬಲ್ ಆಗಿ ಮೂವ್ ಔಟ್ ಆಗ್ತಾ ಇದೆ. ಸೊ ಈಗ ನೆಕ್ಸ್ಟ್ ಇಯರಲ್ಲಿ ಬಿ ಜೆ ಪಿನೇ ಪಕ್ಕಾ ಬರೋದಂತ 100% ಗೊತ್ತಿದೆ ಎಲ್ರಿಗೂ. ಸೊ ಬರೋವಂಥ ದಿನದಲ್ಲಿ ಇವೆಲ್ಲ ಸ್ಟಾಕ್ಸ್ಗಳು ತುಂಬ ಬೂಮಲ್ಲಂತೂ ಹೋಗ್ತವೆ. ತುಂಬ ಟಾರ್ಗೆಟ್ ನಾನು ಅದಂತೂ ಮ್ಯಾಕ್ಸಿಮಮ್ 4,000 ಹೇಳಿದ್ದೀನಿ. ಓಕೆ, ಅದಕ್ಕಿಂತನೂ ಜಾಸ್ತಿ ರೀಚ್ ಅಂತೂ ಹಾಗೇ ಆಗತ್ತೆ. ಓಕೆ, ಇದು ಅದಾನಿ ಶೇರ್ಸ್ ಬಗ್ಗೆ ಆಗಿತ್ತು. ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಅಗೇನ್ ಆ್ಯಂಡ್ ಅಗೇನ್ ಹೇಳ್ತಾ ಇದ್ದೀನಿ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆಗ್ತಾ ಇಲ್ಲ ಪ್ಲೀಸ್. ಥ್ಯಾಂಕ್ಸ್ ಫಾರ್ ವಾಚಿಂಗ್.